ಇಲ್ಲೋಗುತ್ತಲ್ಲ ಕರ್ಕೊಂಡು ಕೂಡ ಮಳೆಗಾಲದಲ್ಲೇ ಅತ್ಯಂತ ಜಾಸ್ತಿ ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಫಿನೋಸ್ ಬ್ಲಾಗ್ಸ್ ಇನ್ ಕನ್ನಡದಲ್ಲಿ ಇವತ್ತಿನ ದಿನ ಗುಲ್ಬರ್ಗ ಜಿಲ್ಲೆಯಲ್ಲಿರುವ ಪ್ರಮುಖ ಒಂದು ಫಾಲ್ಸ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅದು ಎಲ್ಲಿ ಬರುತ್ತೆ, ಯಾವ ಫಾಲ್ಸು ಮತ್ತು ಹೇಗೆ ಹೋಗ್ಬೇಕಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆಲ್ರಿಗೂ ತಿಳಿಸಿಕೊಡ್ತೀನಿ. ಅಲ್ಲಿವರೆಗೂ ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡಿ. ಈ ಸ್ಥಳದ ಬಗ್ಗೆ ಆಲ್ರೆಡಿ ನನ್ನ ಸ್ನೇಹಿತರು ಸಾಕಷ್ಟು ಆನ್ಲೈನ್ನಲ್ಲಿ ಸರ್ಚ್ ಮಾಡಿ ವಿಡಿಯೋಗಳನ್ನು ನೋಡಿದರು. ನಮ್ಮ ಒಂದು ಉತ್ತರ ಕರ್ನಾಟಕದಲ್ಲಿ, ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಜಿಲ್ಲೆಯಲ್ಲಿ ಇಂಥದ್ದೊಂದು ಫಾಲ್ಸ್ ಇದೆ, ಇಂಥ ಒಂದು ವನ್ಯಜೀವಿ ಧಾಮ ಇದೆ ಅಂತ ನಮಗೆಲ್ರಿಗೂ ಗೊತ್ತಿರಲಿಲ್ಲ. ಅಂದರೆ ಅಂಥ ಒಂದು ಸ್ಥಳವನ್ನು ಗುರುಸಿ ನಮಗೇನು ಇನ್ಫಾರ್ಮ್ ಮಾಡ್ತಾರೆ ನನ್ನ ಸ್ನೇಹಿತರು. ಅವರೆಲ್ಲರೂ ಸೇರಿಗೆಸಿ ಒಂದು ಟೀಮ್ ಮಾಡ್ಕೊಂಡು, ಅಂದರೆ ಟೀಮ್ ಅಂತಂದರೆ ಇಲ್ಲಿ ನಮ್ಮ ಎಲ್ಲ ಪ್ರೈಮರಿ ಸ್ಕೂಲ್ ಮತ್ತು ಕಾಲೇಜಿನ ಸ್ನೇಹಿತರೆಲ್ಲರೂ ಸೇರಿ ಒಂದು ಪೂರ್ವವಿಜಿತವಾಗಿ ರೆಡಿ ಮಾಡಿಕೊಂಡು ನೀನು ಈ ಸ್ಥಳಕ್ಕೆ ಹೋಗಿ ರೆಡಿ ಆದ್ವಿ. ಸ್ಟಾರ್ಟಿಂಗ್ನಲ್ಲಿ ಜರ್ನಿ ಮಾಡುವಾಗ ಒಂಚೂರು ಬೇಸರ ಅನಿಸುತ್ತೆ. ಏನಂತಂದರೆ ನಮ್ಮ ಉತ್ತರ ಭಾಗದಲ್ಲಿ ಫಾಲ್ಸ್ ಇದೆ, ಒಳ್ಳೆ ಪ್ರಕೃತಿಯನ್ನು ಸವಿಬೋದು ಅಂತ ನನ್ನ ಸ್ನೇಹಿತ ಏನೋ ಕರ್ಕೊಂಬಂದರು. ಇಲ್ಲೆಲ್ಲ ಸುತ್ತಮುತ್ತ ದಾರಿ ಉದ್ದಕ್ಕೂ ಏನೂ ಕಾಣ್ತಿಲ್ಲಲ್ಲ. ಆದರೆ ಇವೆಲ್ಲ ನೋಡಿದ ಮೇಲೆ ನನಗನ್ಸಿದ್ದು, ಏನಪ್ಪ ನನ್ನ ಜನರು ಇಲ್ಲಿರೋ ಸ್ನೇಹಿತರು ನನಗೇನೋ ಸುಳ್ಳು ಹೇಳಿ ಕರ್ಕೊಂಡು ಹೊಂಟಿದ್ದಾರೋ, ಇಲ್ಲಿ ಏನು ಕಾಣ್ತಿಲ್ಲಲ್ಲ ಅಂತ ಅನಿಸ್ತು. ಆದರೆ ಹೋಗ್ತಾ ಗೊತ್ತಾಗ್ಬಿಡ್ತು ಏನಂತಂದರೆ, ಅಲ್ಲಿರುವಂಥ ಒಂದು ಗಿಡ ಮರಗಳು ನೋಡಿದಾಗ ಮತ್ತು ಹಾಗೆ ನಮ್ಗೆ ವಾಹನ ರೀಚ್ ಮಾಡ್ತಿರುವಾಗ ಆ ಒಂದು ಪ್ಲೇಸ್ಗೆ ಸುತ್ತಮುತ್ತ ಇರೋ ಗಿಡಗಳು, ಅಲ್ಲಿರುವಂಥ ಒಂದು ಗುಡ್ಡ ಬೆಟ್ಟ ನೋಡಿಗೆಸಿ ಏನೋ ವಂಡರ್ ಅನಿಸ್ಬಿಡುತ್ತೆ. ಯಾಕಂದರೆ ಇಂಥ ಪ್ಲೇಸ್ನಲ್ಲಿನ ಈ ಥರ ಇದೇನಾ, ಈ ಒಂದು ಭಾಗದಾಗ ಈ ರೀತಿಯಾದಂಥ ವನ್ಯಜೀವಿ ಧಾಮ ಇದೇನಾ ಅಂತ ಅನ್ನೋದು ನನಗೆ ನಿಜಕ್ಕೂ ಉತ್ತಮ ಅನಿಸ್ತೇನೆ. ಅಂತಂದರೆ ಅದಕ್ಕೆ ಅನ್ನೋದು ಯಾವುದೇ ಒಂದು ಸ್ಥಳ ಬಗ್ಗೆ ಆಗಿರ್ಬೋದು, ಯಾವುದೇ ವ್ಯಕ್ತಿ ಬಗ್ಗೆ ಆಗಿರ್ಬೋದು, ಒಮ್ಮೆ ನೋಡಲಾರ್ದೆ ಹಿಂದೆ ಮುಂದೆ ಮಾತಾಡ್ಬಾರ್ದು ಅಂತ ಅಂತಿರ್ತಾರೆ ನೋಡು. ಅದೇ ಥರ ನನಗೂ ಅನಿಸ್ತೇನೆ. ಅಂತಂದರೆ ಬರೀ ಹೇಳಿದ್ರು ಅವರು, ಹಿಂಗೆ ಆ ಸ್ಥಳ ಅಲ್ಲಿ ಫಾಲ್ಸ್ ಅದ, ಒಂದು ಅರಣ್ಯ ಥರ ಫೀಲ್ ಆಗುತ್ತೆ, ಏನೋ ನೀನು ಚಿಕ್ಕಮಂಗ್ಳೂರಿಗೆ ಮಂಗಳೂರು ಅಥವಾ ಒಂದು ಏನು ವೆಸ್ಟರ್ನ್ ಗಾಡ್ಸಿಗೆ ಹೋಗ್ತೀಯ ಅದೇ ಥರ ಆಗುತ್ತಂತ ಹೇಳಿ ಕರ್ಕೊಂಡು ಹೋಗಿದ್ದರು. ಬಟ್ ನೋಡಿದಾಗ ಸ್ಟಾರ್ಟಿಂಗ್ನಲ್ಲಿ ನನಗೇನೋ ಅನಿಸ್ಲಿಲ್ಲ. ಬಟ್ ಹೋಗ್ತಾ ಏನಪ್ಪ ಇವ್ರು ಇದ್ದದಕ್ಕೆ ಅಂದಿದ್ದಾರೋ ಅಂತ ನನಗೆ ಖುಷಿ ಅನಿಸ್ಬಿಟ್ಟಿತು. ಸ್ನೇಹಿತರೆ, ನಾವಿವಾಗ ಹೊರಟಿರುವುದು ಗುಲ್ಬರ್ಗ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಚಿಂಚೋಳಿ ವನ್ಯಜೀವಿ ಧಾಮ ಒಂದು ಪ್ರದೇಶದಲ್ಲಿ ಹೊರಟಿರುವುದು. ಇಲ್ಲಿ ಏನಂತಂದರೆ 2011ರಲ್ಲಿ ನಮ್ಮ ಸರ್ಕಾರ ಚಿಂಚೋಳಿಯಲ್ಲಿರುವಂಥೊಂದು ಫಾರೆಸ್ಟ್ ಏರಿಯಾವನ್ನು ಅಭಯಾರಣ್ಯವೆಂದು ಘೋಷಣೆ ಮಾಡ್ತದೆ. ಒಟ್ಟು 138.88 ಚದರ ಕಿಲೋಮೀಟರ್ ವ್ಯಾಪ್ತಿಯ ಒಂದು ವಿಸ್ತೀರ್ಣವನ್ನು ಒಳಗೊಂಡ ನಮ್ಮ ದಕ್ಷಿಣ ಭಾರತದಲ್ಲೇ ಒಣ ಹವಾಮಾನದಲ್ಲಿ ಇರುವಂಥ ಒಂದು ಫಾರೆಸ್ಟ್ ಏರಿಯಾ ಇದಾಗಿರುತ್ತೆ. ಇಲ್ಲಿ ಹಲವಾರು ಗಿಡಮೂಲಿಕೆಗಳ ಸಸ್ಯಗಳನ್ನು ಹಿಡಿದು ಶ್ರೀಗಂಧ ಮತ್ತು ಇನ್ನಿತರ ಪ್ರಮುಖ ಸಾಗುವನಿಯಂಥ ಪ್ರಮುಖ ಮರಗಳನ್ನು ಬೆಳೆಯಲಾಗುತ್ತೆ. ಒಟ್ಟು 35 ಜಾತಿಯ ಪಕ್ಷಿಗಳು ಹಾಗೂ ಇನ್ನಿತರ ಬ್ಲ್ಯಾಕ್ ಬ್ಯಾಕ್, 4 ಕೊಂಗಿನ ಡೈನೋಸರ್ ಮತ್ತು ಇಂಡಿಯನ್ ಫಾಕ್ಸಸ್ಗಳನ್ನು ಕೂಡ ಇಲ್ಲಿ ನಾವು ನೋಡ್ಬೋದಾಗಿರುತ್ತದೆ. ಅಂಥ ಒಂದು ವನ್ಯಜೀವಿ ಧಾಮ ಇದಾಗಿರುತ್ತದೆ. ಸ್ನೇಹಿತರೆ, ಇಲ್ಲಿ ನಿಮಗೊಂದು ಇನ್ನೊಂದು ವಿಶೇಷ ಹೇಳೋದಿನ ಅಂತಂದರೆ, ಇಲ್ಲಿ ನಾವು ಹೋಗುವಾಗ ಹಲವಾರು ಹಳ್ಳಿಗಳನ್ನು ನೋಡಿದ್ದೀವಿ. ಆದರೆ ಈ ಒಂದು ಪ್ರದೇಶದಲ್ಲಿ ಅಂತಂದರೆ ಈ ಚಿಂಚೋಳಿ ಏನು ನಾವು ಎಂಟ್ರೆನ್ಸ್ ಆಗುವಾಗ ದಾರಿಯಲ್ಲಿ ಕೆಲವೊಂದು ಹಳ್ಳಿಗಳು ಬರ್ತೇವೆ. ಆ ಹಳ್ಳಿಗಳು ನೋಡಿದಾಗ ನಿಜಕ್ಕೂ ಖುಷಿ ಅನ್ನಿಸ್ತದೆ. ಅಂತಂದರೆ ಆ ಒಂದು ಹಳ್ಳಿಗಳು ಅತಿ ಹೆಚ್ಚು ಲಂಬಾಣಿ ಜನಾಂಗಗಳಿಂದ ತುಂಬಿರುವಂಥ ಒಂದು ತಾಂಡಗಳು ನಾವು ಈ ಒಂದು ತಾಲೂಕಿನಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ. ಅಂತಂದರೆ ಅಲ್ಲಿರುವಂಥ ಒಂದು ಅವರ ಜೀವನ ಶೈಲಿ ಆಗಿರ್ಬೋದು, ಅವರ ಒಂದು ವಾಸಸ್ಥಳ ಮತ್ತು ಅವರು ಇರುವಂಥ ಒಂದು ಶೈಲಿ ನಿಜಕ್ಕೂ ಇನ್ನೊಂದು ಸಮಾಜಕ್ಕೆ ಒಂದು ಅತ್ಯಂತ ಮಾದರಿಯಾಗುವ ರೀತಿಯಲ್ಲಿ ಅವರು ವಾಸಿಸ್ತಾರೆ. ಅಂದರೆ ಅದು ಹೆಮ್ಮೆಯ ವಿಷಯ. ಅಂತಂದರೆ ಅಂಥ ಒಂದು ಪ್ರಕೃತಿಯ ಮಡಿಯಲ್ಲಿ ಇಂಥ ಒಂದು ತಾಂಡಗಳು ಇರುವುದು ನಾವು ಆ ಒಂದು ಜಾಗದಲ್ಲಿ ನೋಡ್ತಿದ್ದೀವಿ. ಇನ್ನು 5 ಕಿಲೋಮೀಟರ್ ಆದರೆ ಫಾಲ್ಸ್ ಬರುತ್ತೆ. ನಾವೇನು ಅಲ್ಲಿಂದ ಬಂದಿದ್ದೀವಿ, 5 ಕಿಲೋಮೀಟರ್ ಬಂದ್ರೆ ಗುಲ್ಬರ್ಗದಲ್ಲಿರಬಾರಂಥ ಎಟಿಫಟ್ ಫಾಲ್ಸ್ ಸಿಗ್ತದೆ. ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಎತಿಪತಿ ಫಾಲ್ಸ್ ಬರುತ್ತೆ ಅಂತ ಹೇಳಿದ್ರು.
ಇಲ್ಲಿ ನಿಮಗೊಂದು ವಿಶೇಷ ಸಲಹೆ ಕೊಡ್ತೀನಿ ಅಂತಂದರೆ, ಇದು ಫಾರೆಸ್ಟ್ ಏರಿಯಾ ಆಗಿರುವುದರಿಂದ ಈ ಫಾಲ್ಸ್ನ ನೋಡಲು ಬರುವ ಜನರು ಕೆಲವೊಂದು ಅಗತ್ಯ ವಸ್ತುಗಳನ್ನು ತೆಗೆದುಕೊಂಡು ಬರಬೇಕು. ಏನಂತಂದರೆ ಇಲ್ಲಿ ಯಾವುದೇ ಒಂದು ನೀರಿನ ವ್ಯವಸ್ಥೆ ಇರೋದಿಲ್ಲ, ಕುಡಿಯಲು ನೀರು ಕಡ್ಡಾಯವಾಗಿ ತೆಗೆದುಕೊಂಡು ಬರಬೇಕು. ಹಾಗೆ ಮತ್ತು ಯಾವುದೇ ಅಲ್ಲಿ ಅಂಗಡಿ ಹೋಟೆಲ್ಗಳು ಈ ರೀತಿ ಯಾವುದು ಇರಲಾರ್ದಿಂದ ತಿನ್ನೋಕೆ ಏನಾದರೂ ಸ್ನ್ಯಾಕ್ಸ್ ಥರ ಮತ್ತು ಎಕ್ಸ್ಟ್ರಾ ಏನನ್ನ ಫುಡ್ಡು ಏನಾದರೂ ತೆಗೆದುಕೊಂಡು ಬಂದರೆ ಉತ್ತಮ. ಯಾಕಂತಂದರೆ ಇಲ್ಲಿ ನಿಜವಾಗ್ಲೂ ಏನೂ ಸಿಗೋಲ್ಲ ಅಂಥ ಒಂದು ಏರಿಯಾದಲ್ಲಿದೆ. ನೀರು, ಫುಡ್ಡು ಮತ್ತೆಲ್ಲ ಕಂಪಲ್ಸರಿ ತೆಗೆದುಕೊಂಡ್ರೆ ಉತ್ತಮ ಅಂತ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಕೊನೆಗೂ ಎತ್ತಿಪೋತ್ ಫಾಲ್ಸ್ನ ಒಂದು ರೀಚ್ ಆಗಿಬಿಟ್ವಿ. ನೋಡೋಣ ಯಾವ ರೀತಿ ಆಗಿದೆ ಅಂತ. ಎತ್ತಿಪೋತಿ ಫಾಲ್ಸ್ ಎಂಬ ಒಂದು ಸ್ಥಳಕ್ಕೆ ನಿಮ್ಮೆಲ್ಲರಿಗೂ ಕರ್ಕೊಂಬರ್ತಿದ್ದೀನಿ. ಈ ಸ್ಥಳ ಎಲ್ಲಿ ಬರುತ್ತೆ ಅಂತಂದರೆ, ನಮ್ಮ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಯಲ್ಲಿ ಬರುವ ಚಿಂಚೋಳಿ ತಾಲೂಕಿನಲ್ಲಿ ಬರುವಂಥ ಒಂದು ಫಾಲ್ಸ್ ಆಗಿರುತ್ತೆ. ಇದು ಚಿಂಚೋಳಿ ವನ್ಯಜೀವಿ ಧಾಮದಲ್ಲಿ ವ್ಯಾಪ್ತಿಯಲ್ಲಿ ಬರುವ ಅತ್ಯಂತ ಸುಂದರವಾದ ಫಾಲ್ಸ್ ಇದಾಗಿರುತ್ತದೆ. ಇಲ್ಲೇನೋ ನೀವು ನೋಡ್ತಿದ್ದೀರಾ, ಇದೇ ನೀರು ಅಲ್ಲಿಗೆ ಹರ್ಕೊಂಡು ಹೋಗುತ್ತೆ. ಅಲ್ಲೋಗಿ ಹರ್ಕೊಂಡು ಹೋದ ನಂತರ ಅಲ್ಲಿ ಯಾವ ರೀತಿ ಫಾಲ್ಸ್ ಆಗಿ ಕೆಳಗೆ ಬೀಳುತ್ತೆ ಅಂತ ನೀವು ನೋಡ್ತಿರ್ಬೋದು. ಇದು ನೀವೇನಾದರೂ ಇಲ್ಲಿಗೆ ಬರಬೇಕಂತಂದರೆ 2 ವೇಗಳಿವೆ. ನೀವು ಗುಲ್ಬರ್ಗ ಮುಖಾಂತರನೂ ಕೂಡ ಬರ್ಬೋದು, ಹಾಗೆ ಯಾದಗಿರಿ ಮುಖಾಂತರ ಒಂದು ಶೇಡಮ್ ಮಾರ್ಗವಾಗಿ ಎತ್ತಿಪೋತ್ ಫಾಲ್ಸ್ಗೆ ನೀವೆಲ್ಲರೂ ಬರ್ಬೋದಾಗಿರ್ತದೆ. ಇಲ್ಲಿ ಏನು ವಿಶೇಷ ಅಂತಂದರೆ, ಇದ್ದದ್ರಲ್ಲಿ ಅಚ್ಚುಕಟ್ಟಾಗಿ ಇರುವಂಥ ಒಂದು ಫಾಲ್ಸ್ ಇದಾಗಿರುತ್ತದೆ. ನೋಡ್ತಿರ್ಬೋದು, ಕಾಣ್ತಿರ್ಬೋದು, ಅಲ್ಲಿ ಹತ್ತಿರದಲ್ಲೇ ಈಗ ತೋರಿಸ್ತೀನಿ ನಿಮಗೆ. ಸ್ನೇಹಿತರೆ ನೋಡ್ತಿರ್ಬೋದು, ಇದೇ ಎತ್ತಿಪೋತಿ ಫಾಲ್ಸ್. ಇದು ಸ್ನೇಹಿತರೆ ನೋಡ್ತಿರ್ಬೋದು ಯಾವ ರೀತಿಯಾಗಿದೆ ಅಂತ. ನೀವೇನಾದರೂ ಯಾದಗಿರಿ ಮುಖಾಂತರ ಬಂದರೂ ಕೂಡ ಶೇಡಮ್ ಮಾರ್ಗವಾಗಿ ಚಿಂಚೋಳಿಗೆ ಬಂದು ಕೆಲವೇ ಒಂದು ಚಿಂಚೋಳಿಯಿಂದ ಒಂದು 20 ಕಿಲೋಮೀಟರ್ ಬಂದರೆ ಎತ್ತಿಪೋತಿ ಫಾಲ್ಸ್ ನಿಮಗೆಲ್ರಿಗೂ ದೊರಕುತ್ತದೆ. ನೋಡಿರಿ ಸ್ನೇಹಿತರೆ ಹೇಗಿದೆ. ಇಷ್ಟೊತ್ತು ನಿಮ್ಗೆಲ್ರಿಗೂ ಫಾಲ್ಸ್ ತೋರಿಸ್ತೀನಿ ಅಂತ ಕರ್ಕೊಂಬಂದು ಇದು ಯಾವುದೋ ಸಣ್ಣ ಒಂದು ನೀರು ಹರಿಯೋ ಜಾಗ ತೋರಿಸ್ತೀನಿ ಅಂತ ತಿಳ್ಕೊಬೇಡಿ. ಇದೇನಾದಲ್ಲ ಹರಿತಿದ ನೀರು, ಇದು ಹರ್ಕೊಂಡೋಗಿ ಮುಂದೆ ಒಂದು ಎತ್ತರ ಜಾಗದಿಂದ ಬೀಳುತ್ತೆ. ಅಂದರೆ ಇದೇ ನೀರು ಒಂದು ಚೂರು ಮುಂದೆ ಹೋದರೆ ಮುಂದಿನ ಜಾಗದಲ್ಲಿ ನೀರು ಎತ್ತರದಿಂದ ಬೀಳುತ್ತಿದೆ. ಸ್ಟಾರ್ಟಿಂಗ್ ಪಾಯಿಂಟ್ಸ್ ಎಲ್ಲ ಅಲ್ಲಿದೆ ಶೂಟ್ ಮಾಡ್ಕೊಂಬನಿ. ಇದ್ರ ಬಗ್ಗೆ ಮತ್ತೆ ಆ ಒಂದು ಜಾಗನ ತೋರಿಸಿ ಆ ಒಂದು ಫಾಲ್ಸ್ನಲ್ಲಿರುವಂಥ ಒಂದು ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ಸ್ಟಾರ್ಟಿಂಗ್ ಅಷ್ಟೇ, ಇನ್ನೂ ಇದಕ್ಕಿಂತ ಎತ್ತರ ಜಾಗದಿಂದ ನೀರು ಬೀಳುತ್ತೆ, ತೋರಿಸ್ತೀನಿ ನಿಮಗೆ. ಹಾಗೆ ಈ ಒಂದು ಜಾಗದ ವಿಡಿಯೋ ನೋಡ್ಕೊತಿದ್ರೆ, ಇಲ್ಲಿರುವಂಥ ಒಂದು ಪ್ಲೇಸ್ ನೋಡ್ಕೊಂಡ್ರೆ ಕನ್ನಡದಲ್ಲಿ ನನಗೊಂದು ಸಾಂಗ್ ನೆನಪಾಗುತ್ತೆ. ಅದು ಯಾವುದಂದರೆ, ಸೌಂದರ್ಯಕ್ಕೆ ಹಾಗೆ ಇಲ್ಲಿರೋ ಜಾಗ ನೋಡಿದಾಗ ನನಗೇನು ಇಲ್ಲಿರುವಂಥ ಒಂದು ಜಾಗ ಚೆನ್ನಾಗಿದೆ ಮತ್ತು ಯಾವುದೇ ರೀತಿ ಅಪಾಯ ತರೋವಂಥ ಪ್ಲೇಸ್ ಏನಲ್ಲ. ಕೆಲವೊಂದು ಫಾಲ್ಸ್ಗಳದಾಗ ಜಾಗಗಳಲ್ಲಿ ಹೋದಾಗ ಕಾಲು ಜಾರುತ್ತೆ ಮತ್ತು ಕೆಳಗೆ ಬೀಳೋ ಒಂದು ಪ್ರಪಾತಕ್ಕೆ ಬೀಳೋ ಒಂದು ಚಾನ್ಸಸ್ ಕೂಡ ಇರುತ್ತೆ. ಆದರೆ ಇಲ್ಲಿರುವಂಥ ಒಂದು ಜಾಗದಾಗ ಯಾರು ಬೇಕಾದರೂ ಒಂದು ನೀರನ್ನ ಹತ್ತಿರ ಹೋಗಿಸಿ ಆ ಒಂದು ದೃಶ್ಯವನ್ನು ಕೂಡ ಸವಿಬೋದಾಗಿರುತ್ತೆ. ಮತ್ತು ಕಲ್ಲು ಅಲ್ಲಿರುವಂಥ ಒಂದು ಕಲ್ಲುಗಳು ಯಾವುದೇ ರೀತಿ ಜಾರೋದಿಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ಅಷ್ಟು ಗ್ರಿಪ್ ಇದೆ ಅಲ್ಲಿರುವಂಥ ಒಂದು ಕಲ್ಲು. ಕೆಲವೊಂದು ಕಲ್ಲುಗಳಿರ್ತವೆ ಬರೀ ಜಸ್ಟ್ ಹಿಂಗೆ ಕಾಲಿಟ್ರೆ ಜರಿಗೆ ಬೀಳೋ ಚಾನ್ಸಸ್ ಇರುತ್ತೆ. ಬಟ್ ಆದ್ರೂ ನೀವೇನು ಇಲ್ಲಿ ಬರೋಕ್ಕೆ ಅಕ್ಸೆಪ್ಟ್ ಮಾಡಿರ್ತೀರ, ಬಂದ್ರೂ ಜಾಗೃತಿಯಿಂದ ಆಗಿಸಿ ನಿಮ್ಮದೇ ಯಾವುದಂಥ ಒಂದು ಜಾಗ್ರತೆ ವಹಿಸಿ ಇಲ್ಲಿರುವಂಥ ಒಂದು ಸೌಂದರ್ಯವನ್ನು ನೋಡ್ಕೊಂಡು ಹೋದರೆ ಉತ್ತಮ ಅಂತ ಹೇಳ್ತೀನಿ. ನೋಡ್ತಿದ್ರೆ ಇದೇ ನೋಡಿ, ಅಲ್ಲಿ ಮುಂದೋಗುತ್ತೆ, ನಾನು ಹೇಳಿದ್ನಲ್ಲ ಜಾಗ, ಆ ಜಾಗಕ್ಕೆ ಅಲ್ಲಿ ಮುಂದೋಗುತ್ತೆ. ಅದರ ಬಗ್ಗೆ ಸಂಪೂರ್ಣವಾಗಿ ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ.
ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.